ಮೆಗಾ ಸಿಟಿಲಿ ಯಾವ ಏರಿಯಾಗ ಹೋದ್ರೂ ಟ್ರಾಫಿಕ್ ಕಿರಿಕಿರಿ. ಬೈಕ್ನಲ್ಲಾದ್ರೂ ಬೇಗ ಆಫೀಸ್ಗೆ ಹೋಗೋಣ ಅಂದ್ರೂ ಆಗಲ್ಲ. ಸುಮ್ಮನೆ ಯಾಕಪ್ಪ ಬೇಕು, ಆರಾಮಾಗಿ ಟ್ಯಾಕ್ಸಿಲಿ ಓಡಾಡೋಣ ಅಂತ ಥಿಂಕ್ ಮಾಡ್ತಿದ್ದೀರಾ? ಹಾಗಾದ್ರೆ ಟ್ಯಾಕ್ಸಿ ಬುಕ್ ಮಾಡೋಕ್ಕೂ ಮೊದಲು ಈ ಸ್ಟೋರಿ ನೋಡಿ. ಮತ್ತಷ್ಟು ದುಬಾರಿ ಆಯ್ತು ಟ್ಯಾಕ್ಸಿ ಸೇವೆ. ಕ್ಯಾಬ್ ಗ್ರಾಹಕರ ಜೇಬಿಗೆ ಬೀಳುತ್ತೆ ಕತ್ತರಿ. ಸಿಲಿಕಾನ್ ಸಿಟಿಯಲ್ಲಿ ಇನ್ ಮುಂದೆ ಟ್ಯಾಕ್ಸಿಯಲ್ಲಿ ಸಂಚಾರ ಮಾಡೋದಕ್ಕಿಂತ ಮುಂಚೆ ಒಂದ್ಸಲ ಯೋಚಿಸಿ, ಯಾಕಂದ್ರೆ ಇಂದಿನಿಂದ ಟ್ಯಾಕ್ಸಿ ಸಂಚಾರ ದುಬಾರಿಯಾಗುತ್ತೆ. ಎಷ್ಟು ದಿನ 6 ರೂಪಾಯಿಗೆ ಸಂಚಾರ ಮಾಡಿ ಎಂದಿದ್ದ ಮೊಬೈಲ್ ಆಪ್ ಆಧಾರಿತ ಟ್ಯಾಕ್ಸಿ ಕಂಪನಿಗಳು ಎಂದಿನಿಂದಲೇ ಸಾರಿಗೆ ಇಲಾಖೆ ನಿಗದಿಪಡಿಸಿರುವ ಕನಿಷ್ಠ ದರ ಮತ್ತು ಗರಿಷ್ಠ ದರದ ಅಡಿಯಲ್ಲಿ ಟ್ಯಾಕ್ಸಿ ಸಂಚಾರದ ದರವನ್ನ ಏರಿಕೆ ಮಾಡಲಿವೆ. ಸದ್ಯ ಪ್ರಾದೇಶಿಕ ಸಾರಿಗೆ ಇಲಾಖೆ ವಾಹನಗಳ ದರವನ್ನ 4 ವಿಭಾಗಗಳಾಗಿ ವಿಂಗಡಿಸಿದೆ. ಹೇಗೆ ಅಂತ ನೋಡೋದಾದ್ರೆ, ಪ್ರಸ್ತುತ ಪ್ರಾದೇಶಿಕ ಸಾರಿಗೆ ಇಲಾಖೆ 5 ಲಕ್ಷದವರೆಗಿನ ವಾಹನದ ಮೌಲ್ಯದ ಕನಿಷ್ಠ ದರ 11 ರೂಪಾಯಿ ಮತ್ತು ಗರಿಷ್ಠ ದರ 22 ರೂಪಾಯಿಗೆ ಏರಿಸಲಾಗಿದ್ದು 4 ಕಿಲೋಮೀಟರ್ಗೆ 44 ರೂಪಾಯಿ ನಿಗದಿಪಡಿಸಿದೆ. ಹಾಗೆ 5 ಲಕ್ಷದಿಂದ 10 ಲಕ್ಷದ ಕ್ಯಾಬ್ ಬುಕ್ ಮಾಡಿದ ಕೂಡಲೇ 4 ಕಿಲೋಮೀಟರ್ವರೆಗೆ 52 ರೂಪಾಯಿ ದರವನ್ನು ಫಿಕ್ಸ್ ಮಾಡಲಾಗುತ್ತೆ. ಪ್ರತಿ ಕಿಲೋಮೀಟರ್ಗೆ ಕನಿಷ್ಠ 12 ರೂಪಾಯಿ ಮತ್ತು ಗರಿಷ್ಠ 24 ರೂಪಾಯಿ ನಿಗದಿ ಮಾಡಲಾಗಿದೆ. ಅದರಂತೆ 10 ರಿಂದ 16 ಲಕ್ಷ ಮೌಲ್ಯದ ವಾಹನ ಸಂಚಾರಕ್ಕೆ ಪ್ರತಿ 4 ಕಿಲೋಮೀಟರ್ಗೆ 68 ರೂಪಾಯಿ ನಿಗದಿಪಡಿಸಲಾಗಿದ್ರೆ ಕನಿಷ್ಠ ದರ 16 ರೂಪಾಯಿ ಮತ್ತು ಗರಿಷ್ಠ ದರ 34 ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಇನ್ನು 16 ಲಕ್ಷಕ್ಕೂ ಮೇಲ್ಪಟ್ಟ ಲಕ್ಷುರಿ ವಾಹನಗಳಿಗೆ ಪ್ರತಿ 4 ಕಿಲೋಮೀಟರ್ಗೆ 80 ರೂಪಾಯಿ ನಿಗದಿಪಡಿಸಲಾಗಿದ್ದು, ನಂತರ ಪ್ರತಿ ಕಿಲೋಮೀಟರ್ಗೆ ಕನಿಷ್ಠ 20 ರೂಪಾಯಿ ಮತ್ತು ಗರಿಷ್ಠ 45 ರೂಪಾಯಿಗೆ ಫಿಕ್ಸ್ ಮಾಡಲಾಗಿದೆ. ಮಿನಿಮಮ್ 11 ರೂಪಾಯಿ ಮಾಡಿದ್ವಿ. ಅಪ್ ಟು 5 ಲ್ಯಾಕ್ಸ್ ಇರುವಂತ ವೆಹಿಕಲ್ಸ್ಗೆ 11 ರಿಂದ 22 ಮಾಡಿದ್ವಿ. ಅಬೌವ್ 5 ಲ್ಯಾಕ್ಸ್ ವೆಹಿಕಲ್, ಅಪ್ ಟು 10 ಲ್ಯಾಕ್ಸ್ ವೆಹಿಕಲ್ಗೆ 12 ರಿಂದ 24 ಮಾಡಿದ್ವಿ. ಇನ್ನೋವಾ ವೆಹಿಕಲ್ಸು ಅದಕ್ಕೆ ಸಹಿತ 16 ರಿಂದ 34 ಮಾಡಿದ್ವಿ. ಅದಕ್ಕಿಂತ ಮೇಲ್ಪಟ್ಟ ವಾಹನಗಳು ಅಂದರೆ ಫಾರ್ಚುನರು, ಬೆಂಝ್ ವೆಹಿಕಲ್ಲು ಕೆಲವರು ಆಪರೇಟ್ ಮಾಡ್ತಾಯಿದ್ದಾರೆ, ಅವರು ಸಹಿತ ರೇಟ್ ಫಿಕ್ಸ್ ಮಾಡಿ. ಇನ್ನು ಈ ಹಿಂದೆ ಮೊಬೈಲ್ ಆಪ್ ಆಧಾರಿತ ಟ್ಯಾಕ್ಸಿ ಕಂಪನಿಗಳ ವಿರುದ್ಧ ಚಾಲಕರು ಪ್ರತಿಭಟಿಸಿದ್ರು. ಹೀಗಾಗಿ ಪ್ರಾದೇಶಿಕ ಸಾರಿಗೆ ಇಲಾಖೆ ನೂತನ ದರವನ್ನು ನಿಗದಿಪಡಿಸಿದೆ. ಇದರಿಂದ ಮನೆ ಬಾಗಿಲಿಗೆ ಬಂದು ಪಿಕ್ ಮಾಡ್ತಾ ಇದ್ದ ವಾಹನಗಳ ದರ ದುಪ್ಪಟ್ಟಾಗಿದ್ದು, ಕ್ಯಾಬ್ಗಳನ್ನು ಬಳಸುವ ಸಾರ್ವಜನಿಕರಿಗೆ ಭಾರಿ ಹೊರೆಯಾಗುತ್ತೆ. ಹೀಗಾಗಿ ಸರ್ಕಾರದ ನಿರ್ಧಾರಕ್ಕೆ ಮೊಬೈಲ್ ಆಪ್ ಆಧಾರಿತ ಟ್ಯಾಕ್ಸಿ ಚಾಲಕರು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಏಕರೂಪ ದರ ಬೇಕು ಅಂತ ನಾವು ಪ್ರತಿಭಟನೆ ಮಾಡಿದರೆ ಸರ್ಕಾರ ಎಲ್ಲ ಎಡವಟ್ ಮಾಡಿ ಹಾಕಿದೆ ಅಂತ ಹೇಳ್ತಿದ್ದಾರೆ. ಕಳೆದ ವರ್ಷ ಫೆಬ್ರವರಿನಲ್ಲಿ ಪ್ರತಿಭಟನೆಗಳನ್ನ ಮಾಡಿ ಆವಾಗ ಇವರು ಸಮಿತಿ ರಚನೆ ಮಾಡಿದ್ದು. ಫೆಬ್ರವರಿ ಬರ್ತಾ ಇದೆ, 1 ವರ್ಷ ಆಗಿದೆ. 1 ವರ್ಷದ ನಂತರ ಇವರು ಈ ಒಂದು ಅವೈಜ್ಞಾನಿಕ ದರಗಳ ಪರಿಷ್ಕರಣೆ ಮಾಡ್ತಾ ಇದಾರಂತೆ. ಆತರ ಇನ್ನು 3 ತಿಂಗಳಲ್ಲಿ ಎಲೆಕ್ಷನ್ಸ್ ಇದೆ, ಆತರವಾಗಿ ಏನೋ ಒಂದು ಮಾಡಬೇಕು, ಹೇಳಿದ್ದಂಥ ಮಾತಿಗೆ ನಡ್ಕೋಬೇಕು, ಸುಮ್ಮನೆ ತೋರಿಸೋಣ ಅಂತ ಐ ವಾಷಿಂಗ್ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಇವರು ಅಷ್ಟೇ. ಒಟ್ಟಿನಲ್ಲಿ ಇಷ್ಟು ದಿನ ಆರಾಮಾಗಿ ಓಡಾಡ್ತಿದ್ದ ಜನ ಇನ್ ಮುಂದೆ ಸರ್ಕಾರದ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆ, ಬಿಎಂಟಿಸಿ ಬಸ್, ಮೆಟ್ರೋಗಳ ಮೊರೆ ಹೋಗುವ ಸಾಧ್ಯತೆ ಇದೆ. ಅದೇನೇ ಇರಲಿ, ಕ್ಯಾಬ್ನಲ್ಲಿ ಆರಾಮಾಗಿ ಹೋಗಬೇಕು ಅಂತ ಅಂದ್ಕೊಂಡಿದ್ದವರು ಜೇಬಿನಲ್ಲಿ ಕೊಂಚ ಹೆಚ್ಚು ಹಣವನ್ನ ಇಟ್ಟುಕೊಳ್ಳೋದು ಸೇಫ್. ಪವನ್ ಕುಮಾರ್, TV9, ಬೆಂಗಳೂರು.